ನಮಸ್ತೆ ಗುರು. ಯಾಕೆ ಗುರು ಗಾಬರಿ ಆಗಿದೆಯಾ? ಏನಕ್ಕೆ? ಮೊಬೈಲ್ಗೆ ಅಲರ್ಟ್ ಮೆಸೇಜ್ ಬಂತಾ? ನಿನಗಷ್ಟೆಲ್ಲ ಗುರು, ನನಗೂ ಕೂಡ ಬಂದಿದೆ ನೋಡಿಲ್ಲಿ. ಏನಪ್ಪ ಇದು ಒಂಥರ ಸೌಂಡ್ ಈ ರೀತಿ ಬರ್ತಿದೆ, ಮೊಬೈಲ್ ಹ್ಯಾಕ್ ಆಯ್ತಾ ಅಂತ ಒಂದ್ಸಲ ನೋಡ್ತೀನಿ. ಹ್ಯಾಕ್ ಇಲ್ಲ ಏನಿಲ್ಲ ಗುರು. ಹೆದರ್ಬಿಟ್ಟು ಫ್ರೆಂಡ್ಸಿಗೆ ಕಾಲ್ ಹಚ್ಚಿ ಕೇಳ್ತೀನಿ. ಇಲ್ಲ ಗುರು ನನಗೂ ಬಂದಿದೆ ಕೂಡ ಅಂತ ಹೇಳ್ಬೇಕು ಅವರು. ಸೊ ಅದಕ್ಕೆ ನಾನು ಎಲ್ಲರಿಗೂ ಕೇಳಿ ತಿಳ್ಕೊಂಡ ತಕ್ಷಣ ಎಲ್ಲರ ಮೊಬೈಲ್ಗೂ ಬಂದಿದೆ ಅಂತ ಗೊತ್ತಾಯಿತು. ಹಬ್ಬ ಸಮಾಧಾನ ಆಯಿತು, ನನ್ನ ಮೊಬೈಲ್ಗೆ ಏನೂ ಆಗಿಲ್ಲ ಅಂತ. ಆದರೆ ಇದೇನಪ್ಪ ಈ ಥರ ಮೆಸೇಜು ಅಂತ ನೋಡ್ತೀನಿ. ಸರಿಯಾಗಿ ನೋಡಿ ಗಮನಿಸಿದ್ರೆ ಇದೆಲ್ಲರೂ ಹೇಳೋ ಪ್ರಕಾರ ಏನಿದೆ ಅಂದರೆ, ಇದು ಒಂದು ತುರ್ತು ಪರಿಸ್ಥಿತಿಯ ಒಂದು ಮೆಸೇಜ್, ಒಂದು ಅಲರ್ಟ್. ಪ್ರತಿಯೊಬ್ಬರು ಮೊಬೈಲ್ಗೂ ಇದು ಬಂದಿದೆ ಅಂದರೆ ಗೌರ್ಮೆಂಟ್ ಸರ್ಕಾರ ಚೆಕ್ ಮಾಡಲಿಕ್ಕೆ, ಯಾವ ರೀತಿ ಇದು ವರ್ಕ್ ಆಗ್ತಿದೆ, ವರ್ಕ್ ಆಗುತ್ತೋ ಇಲ್ಲ ಅಂತ ಚೆಕ್ ಮಾಡಲಿಕ್ಕೆ. ಅಂದರೆ ಈಗ ನಮ್ಮ ಪರಿಸರಕ್ಕೆ ಏನಾದರೂ ವಿಪತ್ತುಗಳು, ನಮ್ಮ ಕರ್ನಾಟಕಕ್ಕೆ, ನಮ್ಮ ಜಿಲ್ಲೆಗಳಿಗೆ ವಿಪತ್ತು ಆಗೋ ಸಂದರ್ಭದಲ್ಲಿ ಇದು ಮುನ್ಸೂಚನೆ. ಅಂಥ ಸಂದರ್ಭಗಳಲ್ಲಿ ಈ ಭೂಕಂಪ ಆಯಿತು, ಸುನಾಮಿ ಆಯಿತು, ಇಂಥ ಟೈಮ್ನಲ್ಲಿ ಎಲ್ಲರ ಫೋನಿಗೂ, ಅಂದರೆ ಆ ಜಾಗದಲ್ಲಿರೋ ಕೆಲವೊಂದು ಜನಾಂಗಕ್ಕೆ ಆ ಜಾಗದಲ್ಲಿರೋ ಎಷ್ಟೋ ಜನರಿಗೆ, ಹಳ್ಳಿಗಳಿಗೆ, ಇಲ್ಲಾಂದರೆ ಇಡೀ ಕರ್ನಾಟಕಕ್ಕೆ ಭೂಕಂಪ ಈ ರೀತಿ ಅಥವಾ ಏನಾದ್ರು ಭಾರತ ಈ ರೀತಿ ಎಲ್ಲ ಆಗೋದಿದ್ರೆ ಪರಿಸರ ವಿಪತ್ತುಗಳು, ಇಂಥ ಟೈಮ್ನಲ್ಲಿ ಎಲ್ಲರ ಮೊಬೈಲ್ಗೂ ಕೂಡ ಈ ರೀತಿ ಅಲರ್ಟ್ ಮೆಸೇಜ್ ಬರುತ್ತೆ. ಸೊ ಈ ಅಲರ್ಟ್ ಮೆಸೇಜ್ ಎಲ್ಲರಿಗೂ ಬರುತ್ತೋ ಇಲ್ಲ ಅನ್ನೋದು ಚೆಕ್ ಮಾಡೋಕ್ಕೋಸ್ಕರ ಇವತ್ತೆಷ್ಟು ಡೇಟು? 12/10/2023 ಈ ಡೇಟಿಗೆ ಇವತ್ತೇ ಕರ್ನಾಟಕ ಸರ್ಕಾರ, ಎಲ್ಲ ಗೌರ್ಮೆಂಟ್ ಸರ್ಕಾರ ಚೆಕ್ ಮಾಡಿ ನೋಡಿದೆ. ಸೊ ಎಲ್ಲರಿಗೂ ಮೊಬೈಲ್ ಬಂದಿದೆ ಅಂತ ಕನ್ಫರ್ಮ್ ಅಲ್ವಾ? ಸೊ ಇದೇ ರೀತಿ ಮುಂದೆ ಯಾವುದೇ ರೀತಿ ಆಗೋದು ಬೇಡ. ಸೊ ಈ ರೀತಿ ತುರ್ತು ಪರಿಸ್ಥಿತಿಗಳ ಸಂದರ್ಭದಲ್ಲಿ ಈ ರೀತಿ ಮೆಸೇಜ್ ಬರುತ್ತೆ ಅಷ್ಟೇ. ಮತ್ತೇನು ಗಾಬರಿ ಆಗೋದು ಬೇಡ. ನಾನು ಕೂಡ ಫಸ್ಟ್ ಭಯ ಆಗಿದೆ, ಇವಾಗ ಸಮಾಧಾನ ಆಯಿತು. ನೀವು ಸಮಾಧಾನ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಟೇಕ್ ಕೇರ್, ಬಾಯ್.